ಎಸ್, ಮುಂದಿನ ಕ್ಷೇತ್ರ ಹೆಬ್ಬಾಳ ವಿಧಾನಸಭಾ ಕ್ಷೇತ್ರ. ಹೆಬ್ಬಾಳದಲ್ಲಿ ಬೈರತಿ ಸುರೇಶ್ 2018ರಲ್ಲಿ ಸುಮಾರು 21,000 ಮತಗಳ ಅಂತರದಿಂದ ಗೆದ್ದಿದ್ರು. ಸೊ ಅದಕ್ಕಿಂತ ಹಿಂದೆ ಜಗದೀಶ್ ಕುಮಾರ್ ಕಟ್ಟ ಅವರ ಬೆಂಬಲಿಗ ಆಪ್ತ ಪಿ ಎ ಸೊ ಪಿ ಎ ಆಗಿದ್ದರು. ಅವರು 13ರಲ್ಲಿ ಗೆದ್ದಿದ್ರು, ಇವರಿಗೆ ಟಿಕೆಟ್ ಕೊಟ್ಟಿರಲಿಲ್ಲ, ಹೀಗಾಗಿ ಅವರು ನಿಂತ್ಕೊಂಡು ಗೆದ್ದರು. ಆದರೆ ಮತ್ತೆ 18ರಲ್ಲಿ ಕಾಂಗ್ರೆಸ್ ವಶ ಆಯಿತು. ಈಗ ಮತ್ತೆ ಕಟ್ಟ ಆ್ಯಕ್ಟಿವ್ ಆಗಿದ್ದಾರೆ. ಕಳೆದ ಒಂದು ವರ್ಷದಿಂದ ನಾನೇ ಕ್ಯಾಂಡಿಡೇಟು ಅಂತ ಕ್ಷೇತ್ರದಲ್ಲಿ ಓಡಾಡಿಕೊಂಡು ಸ್ವಲ್ಪ ಸೋಷಿಯಲ್ ಮೀಡಿಯಾದಲ್ಲಿ ಹವಾ ಮೇಂಟೈನ್ ಮಾಡ್ತಿದ್ದಾರೆ ಕಟ್ಟ ಸುಬ್ರಹ್ಮಣ್ಯಡು BJPಯಿಂದ. ಈಗ ಕಾಂಗ್ರೆಸ್ಸಿಂದ ಬೈರತಿ ಸುರೇಶ್ ಸಿಟ್ಟಿಂಗ್ ಎಮ್ ಎಲ್ ಎ, ಅವರು ಕೂಡ ಸ್ವಲ್ಪ ಆ್ಯಕ್ಟಿವ್ ಆಗಿ ಏನೋ ಮಾಡ್ತಿದ್ದಾರೆ, ಅದು ಪ್ರತಿಭಟನೆ ಇದು ಪ್ರತಿಭಟನೆ ಅಂತ ಅವರು ಟಿಕೆಟ್ ಆಕಾಂಕ್ಷಿ ಆಗಿದ್ದಾರೆ. ಇನ್ನು JDSಯಿಂದ ಮೋಹಿತ್ ಅಲ್ತಾಫ್ ಟಿಕೆಟ್ ಆಕಾಂಕ್ಷಿ ಆಗಿದ್ದಾರೆ. ಈ ಕ್ಷೇತ್ರ ಒಂದು ರೀತಿ ಏನು ಹೆಬ್ಬಾಳದಲ್ಲಿ ಈಗ ಕಟ್ಟಾಗಿ ಅಷ್ಟು ಈ ಹಿಂದಷ್ಟು ಫೋಕಸ್ ಇಲ್ಲದೆ ಇರೋದು ಒಂದು ಕಡೆ, ಆದರೆ ಬೈರತಿ ಸುರೇಶ್ ಸ್ವಲ್ಪ ಆ್ಯಕ್ಟಿವ್ ಆಗಿದ್ದಾರೆ. ಹೀಗಾಗಿ ನಮ್ಮ ಈ ಒಂದು ಸರ್ವೆಯಲ್ಲಿ, ಕರ್ನಾಟಕ ಟಿವಿಯ ನವೆಂಬರ್ ಸರ್ವೆಯಲ್ಲಿ ಕಾಂಗ್ರೆಸ್ ಸ್ವಲ್ಪ ಮುನ್ನಡೆಯನ್ನು ಕಾಯ್ದುಕೊಂಡಿದೆ. ಸೊ ಕಟ್ಟಾಗೆ ಮೊದಲು ಏನೋ 2008ರಲ್ಲಿ ಆಗಿದ್ದಂಥ ಅಚಾತುರ್ಯಗಳು ಎಲ್ಲ ಆಯಿತು, ಜೈಲು ಇದೆಲ್ಲ. ಸೊ ಅದನ್ನು ರಿಕವರಿ ಆಗಿ ಮತ್ತೆ ಗೆಲ್ಲುವಂಥ ಚಾರ್ಮು ಆ ಒಂದು ರಾಜಕೀಯ ಮಾಡೋಕ್ಕಾಗುತ್ತೆ ಈಗ ಅಂತ. ನಮ್ಮಲ್ಲೇ ಜನಕ್ಕೆ ಶಾರ್ಟ್ ಮೆಮೊರಿ. 2G ಸ್ಪೆಕ್ಟ್ರಮಲ್ಲಿ ಜೈಲಿಗೆ ಹೋಗಿ ಬಂದವರೇ ತಮಿಳ್ನಾಡಲ್ಲಿ ರಾಜಕೀಯ ಮಾಡ್ತಿದ್ದಾರೆ. ಕನಿಮೊಳೆ ಆದಿಯಾಗಿ ರಾಜಾಗಿ ನಮ್ಮ ಕರ್ನಾಟಕದಲ್ಲಿ ಇದು ಯಡಿಯೂರಪ್ಪ ಸಿಎಂ ಆಗಿಲ್ಲ, ಸಿಎಂ ಆಗಿವರೆ. ಸೊ ಅದೇನು ಜಾಸ್ತಿ ಇಂಪ್ಯಾಕ್ಟ್ ಆಗಲ್ಲ. 2008ರಲ್ಲಿ ಕುರುಬ ಸಮುದಾಯದ HM ರೇವಣ್ಣ ಕಾಂಗ್ರೆಸ್ ಕ್ಯಾಂಡಿಡೇಟು, ಇದೇ ಕಟ್ಟ BJP ಕ್ಯಾಂಡಿಡೇಟು, 1000 ಚಿಲ್ಲರೆ ಓಟಲ್ಲಿ ಗೆದ್ರ ಬಂತು ಕಟ್ಟ. ಎಸ್, ಇಲ್ಲೀಗ ಬೈರತಿ ಸುರೇಶ್ ಚಾಲಾಕಿ, ಸಿದ್ದರಾಮಯ್ಯವರು ಅತ್ಯಾಪ್ತರು ಜೊತೆ. ಈಗ ಹೆಂಗೆ BJPಯವ್ರು ಒಂದಷ್ಟು ಸೋಲಿಸ್ಬೇಕು ಅಂತ ಲಿಸ್ಟ್ ಮಾಡ್ಕೊಂಡವ್ರೆ, ಹಂಗೆ ಕಾಂಗ್ರೆಸ್ ಒಂದಷ್ಟು ಲಿಸ್ಟ್ ಮಾಡ್ಕೊಂಡವ್ರೆ, JDS ಅವರು ಮಾಡ್ಕೊಂಡವ್ರೆ. ಇಲ್ಲಿ ಹೆಬ್ಬಾಳದಲ್ಲಿ ಲಾಸ್ಟ್ ಟೈಮ್ JDSಯಿಂದ ನಿಂತಂತ ಹನುಮಂತೇಗೌಡರು, ಡೆಪ್ಯೂಟಿ ಮೇಯರ್ JDSನ ಆನಂದ್ ಇವರೆಲ್ಲ ಕಾಂಗ್ರೆಸ್ ಸೇರ್ಕೊಂಡವ್ರೆ. ಹಾಗಂತ ಒಂದು ಸಿಟ್ ಇದೆ. ಇನ್ನೂ ಕೂಡ ಸಿದ್ದರಾಮಯ್ಯ ಅಂಡ್ ಗ್ಯಾಂಗ್ ಮೇಲೆ JDS ಮತದಾರಕ್ಕೆ ಸೆಟ್ ಇದೆ, JDS ವೋಟರ್ ಸೆಟ್ ಇದೆ. ಏ ಇಲ್ಲ, ಸಿದ್ದರಾಮಯ್ಯ ಆಪ್ತವ್ರು ಕುರುಬ ಕಮ್ಯುನಿಟಿ, ಈ ಥರ ಒಂದಷ್ಟು ಲೆಕ್ಕಾಚಾರಗಳಿದೆ. ಏನೇ ಆದರೂ ಬೈರತಿ ಸುರೇಶ್ ಒಂದಷ್ಟು ಅಲ್ಪಸಂಖ್ಯಾತರ ಮತ ಬರುತ್ತೆ, ಮನೋರಾಯನಪಾಳ್ಯ, ಈ JC ನಗರ ಇತ್ತ ಕಡೆ ಎಲ್ಲ, ಅದಿನ್ನೂ ಕಾಂಗ್ರೆಸ್ ಪರವಾಗಿದೆ. ಟಫ್ ಫೈಟ್ ಇದೆ. ಕಟ್ಟ ನೀವು ಹೇಳಿರಲ್ಲ ಅವೆಲ್ಲ ಹಳೆ ಪ್ರಕರಣ, ಇವೆಲ್ಲ ನೆನಪು ಜನ ಅಂತ, ಜನ ಅವನ್ನೆಲ್ಲ ಈಗ ಕೇರ್ ಮಾಡ್ತಾರೆ ಅಂತ ಏನು ಅನ್ಕೊಳಂಗಿಲ್ಲ. ಸೊ ಹಾಗಾಗಿ ಟಫ್ ಫೈಟ್ ಇದೆ. ಸಿದ್ದರಾಮಯ್ಯ ತಫ್ 15,000 ಓಟ್ ತಗೋಬಿಟ್ರೆ ಕಷ್ಟ ಆಯ್ತು, ಕಾಂಗ್ರೆಸ್ ಕಷ್ಟ ಆಗುತ್ತೆ, ಕಷ್ಟ ಆಗುತ್ತೆ. ಸೊ ಕರ್ನಾಟಕ ಟಿವಿಯ ಸರ್ವೆ ಪ್ರಕಾರ ಅಕ್ಟೋಬರ್ಲ್ಲೂ ಕಾಂಗ್ರೆಸ್, ನವೆಂಬರ್ಲ್ಲೂ ಕಾಂಗ್ರೆಸ್ ಮುಂದೆ ಇದೆ, ಅದು ಬೈರತಿ ಸುರೇಶ್ ಅನ್ನೋ ಕಾರಣಕ್ಕೆ. ಏನೋ ಸಿದ್ದರಾಮಯ್ಯ ಕೂಡ ಹೆಸರು ಕೇಳಿ ಬರ್ತಿತ್ತಪ್ಪ ಲಾಸ್ಟ್ ಟೈಮು, ಸಿದ್ದರಾಮಯ್ಯ ಬರ್ತಾರಂತ ಹೋಲಿಸ್ಬಿಡ್ತಾರೆ ಹೆಬ್ಬಾಳಕ್ಕೆ ಬಂದ್ರೆ. ಆಗಲ್ಲ. ಮಗು ದಷ್ಟಪುಷ್ಟವಾಗಿ ಆರೋಗ್ಯವಾಗಿ ಬೆಳಿಬೇಕಂದ್ರೆ ತಾಯಿಯ ಎದೆಹಾಲು ಹಾಗೂ ಪೌಷ್ಟಿಕ ಆಹಾರ ಮುಖ್ಯ. ಮೊದಲೆಲ್ಲ ನಮ್ಮ ಅಜ್ಜಿ ಮನೆಯಲ್ಲೇ ಸರಿ ಇಟ್ಟು ಮಾಡ್ಕೊಡ್ತಿದ್ರು, ಆದ್ರೀಗ ಜೀನಿ ಅವ್ರು ಮಾಡ್ತಿದ್ದಾರೆ. ಯಾಕಂದ್ರೆ ಜೀನಿ ಸರಿ ಇಟ್ಟು ಕೂಡ ನಮ್ಮ ಅಜ್ಜಿ ಮಾಡೋ ತರಾನೇ ಇದೆ. ಥ್ಯಾಂಕ್ ಯು ಜೀನಿ. ಪ್ರತಿದಿನ ಒಂದು ಒಳ್ಳೆ ಆಹಾರ ಸೇವನೆ ಮಾಡಿದ್ರೆ BP ಶುಗರು ಎಲ್ಲನೂ ಕಂಟ್ರೋಲಿಗೆ ಬರುತ್ತೆ. ಸಿರಿಧಾನ್ಯದಿಂದ ತಯಾರಾದ ಜೀನಿ ಕುಡಿಯಿರಿ, ಆರೋಗ್ಯವಾಗಿರಿ. 2 ಚಮಚ ಹಾಕಿ ಒಂದು ಹಾಲಲ್ಲಿ ಒಂದು ಜೀನಿ ಪೌಡರ್ ಕುಡಿದ್ಬಿಟ್ಟಂತಂದರೆ ನಿಮ್ಮದು ಏನು ರಿಕ್ವೈರ್ಮೆಂಟ್ಸ್ ಇದೆ, ಕ್ಯಾಲೋರಿ ರಿಕ್ವೈರ್ಮೆಂಟ್ಸ್, ಅದು ಫುಲ್ ಆಗಿಬಿಡುತ್ತೆ. ಈ ಸಲ ಆರೋಗ್ಯದ ಬಗ್ಗೆ ನಾವೆಲ್ಲ ಇದು ಮಾಡುವ, ಯಾರಿಗೂ ಸ್ವೀಟ್ ಕೊಡೋದು ಬೇಡ, ಎಲ್ಲರಿಗೂ ಒಂದೊಂದು ಜೀನಿ ಪೌಡರ್ ಕೊಟ್ಬಿಡೋಣ.